ಹಿಂದೆ ಲಂಕೆಯ ರಾಜ ಮತ್ತು ಶಿವನ ಭಕ್ತನಾದ ರಾವಣನು ಶಿವನನ್ನು ಮೆಚ್ಚಿಸಲು ತೀವ್ರ ತಪಸ್ಸು ಮಾಡಿದನು. ರಾವಣನ ಭಕ್ತಿಯಿಂದ ಪ್ರಭಾವಿತನಾದ ಶಿವನು ಅವನಿಗೆ ಪವಿತ್ರ ಆತ್ಮಲಿಂಗವನ್ನು ದಯಪಾಲಿಸಿದನು. ರಾವಣ, ಈ ಆತ್ಮಲಿಂಗವು ಅತ್ಯಂತ ಶಕ್ತಿಶಾಲಿಯಾಗಿದೆ. ಅದು ಎಂದಿಗೂ ನೆಲವನ್ನು ಮುಟ್ಟದಂತೆ ನೋಡಿಕೋ, ಇಲ್ಲವೇ ಅದು ಶಾಶ್ವತವಾಗಿ ಬೇರೂರುತ್ತದೆ. ಬಹಳ ಭಕ್ತಿಯಿಂದ ರಾವಣನು ಆತ್ಮಲಿಂಗವನ್ನು ಎಚ್ಚರಿಕೆಯಿಂದ ಹೊತ್ತುಕೊಂಡು ಲಂಕೆಗೆ ಹೊರಟನು. ಸೂರ್ಯ ಮುಳುಗಲು ಪ್ರಾರಂಭಿಸಿದಾಗ ರಾವಣನ ಪ್ರಾರ್ಥನೆಯ ಸಮಯ ಹತ್ತಿರವಾಯಿತು. ಅವನು ಆತ್ಮಲಿಂಗವನ್ನು ಕೆಳಗೆ ಇರಿಸುವಂತಿರಲಿಲ್ಲ. ಹತಾಶನಾಗಿ ಅವನು ಸುತ್ತಲೂ ನೋಡತೊಡಗಿದಾಗ ಹತ್ತಿರದಲ್ಲಿ ಒಬ್ಬ ಚಿಕ್ಕ ಹುಡುಗ ನಡೆದು ಬರುತ್ತಿದ್ದನು. ಅವನೇ ಹುಡುಗನ ವೇಷಧಾರಿ ಗಣೇಶ. ಹೇ ಹುಡುಗ, ಬಾ ಇಲ್ಲಿ. ನಾನು ಲಂಕೆಯ ರಾಜ ರಾವಣ. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನೀನು ಈ ಆತ್ಮಲಿಂಗವನ್ನು ಹಿಡಿದುಕೊಳ್ಳುವೆಯಾ? ನಾನೇ ಇದನ್ನು ಹಿಡಿಯಬೇಕೆ? ಏನಿದು? ಇದು ಆತ್ಮಲಿಂಗ. ಇದು ಶಿವನ ಕೊಡುಗೆ. ಯಾವುದೇ ಕಾರಣಕ್ಕೂ ಇದನ್ನು ನೆಲದ ಮೇಲೆ ಇರಿಸಬೇಡ. ಸರಿ, ಆದರೆ ನಾನು ಚಿಕ್ಕ ಹುಡುಗ. ನಾನು ಅದನ್ನು ಸ್ವಲ್ಪ ಸಮಯದವರೆಗೆ ಹಿಡಿದಿಟ್ಟುಕೊಳ್ಳಬಹುದು. ಅದು ತುಂಬಾ ಭಾರವಾದರೆ ನಾನು ನಿಮ್ಮನ್ನು ಕರೆಯುತ್ತೇನೆ. ಸರಿ, ನನ್ನನ್ನು ಕೂಗು ಹಾಗೂ ಯಾವುದೇ ಕಾರಣಕ್ಕೂ ಇದನ್ನು ನೆಲದ ಮೇಲೆ ಇಡಬೇಡ. ರಾವಣನು ಪ್ರಾರ್ಥನೆ ಮಾಡಲು ನದಿಯ ಕಡೆಗೆ ಹೊರಟ. ಇದನ್ನು ಕಂಡ ಗಣೇಶ ತುಂಟ ನಗುವನ್ನು ಬೀರಿ, ರಾವಣ, ಇದು ಬಹಳ ಭಾರವಾಗುತ್ತಿದೆ. ರಾವಣ ತನ್ನ ಆಚರಣೆಗಳಲ್ಲಿ ನಿರತನಾಗಿ, ಇನ್ನು ಕೆಲವೇ ನಿಮಿಷ, ಬಂದು ಬಿಡುತ್ತೇನೆ ಎಂದನು. ಸ್ವಲ್ಪ ಸಮಯದ ನಂತರ, ರಾವಣ, ಬೇಗ, ಇನ್ನು ನನ್ನಿಂದ ಆಗದು. ರಾವಣ ತನ್ನ ಪ್ರಾರ್ಥನೆಯ ವೇಗವನ್ನು ಹೆಚ್ಚಿಸಿದನು, ಆದರೆ ಅದನ್ನು ನಿಲ್ಲಿಸಲು ಬಯಸಲಿಲ್ಲ. ಮೂರನೇ ಬಾರಿಗೆ, ರಾವಣ, ನಾನು ಇನ್ನು ಇದನ್ನು ಹಿಡಿದಿಟ್ಟುಕೊಳ್ಳಲಾರೆ. ರಾವಣನು ತನ್ನ ಪ್ರಾರ್ಥನೆಯನ್ನು ಮುಗಿಸಿ ಹಿಂತಿರುಗುವ ಮೊದಲು ಗಣೇಶನು ಆತ್ಮಲಿಂಗವನ್ನು ನೆಲದ ಮೇಲೆ ಇರಿಸಿದನು. ತಕ್ಷಣವೇ ಅದು ದೈವಿಕ ಶಕ್ತಿಯಿಂದ ಪ್ರಜ್ವಲಿಸುತ್ತಾ ಅಲ್ಲಿಯೇ ಬೇರೂರಿತು. ರಾವಣ ಕೋಪದಿಂದ ಗಣೇಶನ ಬಳಿಗೆ ಓಡಿದನು. ಹೇ ಮೂರ್ಖ, ನೀನೇನು ಮಾಡಿದೆ? ನೀನೇಕೆ ನನಗೆ ಕಾಯಲಿಲ್ಲ? ನಾನು ನಿಮ್ಮನ್ನು 3 ಬಾರಿ ಕೂಗಿದೆ. ನೀವು ಬರಲಿಲ್ಲ. ಆದ್ದರಿಂದ ನಾನು ಆತ್ಮಲಿಂಗವನ್ನು ಕೆಳಗೆ ಇರಿಸಿದೆ. ಇದು ನನ್ನ ತಪ್ಪಲ್ಲ. ನೀವು ಬರಲಿಲ್ಲ. ಅಗಾಧವಾದ ಶಕ್ತಿಯ ಹೊರತಾಗಿಯೂ ರಾವಣನಿಗೆ ಆತ್ಮಲಿಂಗವನ್ನು ಎತ್ತಲು ಸಾಧ್ಯವಾಗಲಿಲ್ಲ. ಕೋಪಗೊಂಡ ಅವನು ತನ್ನ ಎಲ್ಲಾ ಶಕ್ತಿಯಿಂದ ಅದನ್ನು ತುಂಡುಗಳಾಗಿ ಒಡೆದನು. ಈ ತುಣುಕುಗಳು ಬಹಳ ಸ್ಥಳಗಳಲ್ಲಿ ಹರಡಿಕೊಂಡಿವೆ. ಗೋಕರ್ಣದಲ್ಲಿ ಆತ್ಮಲಿಂಗದ ಮುಖ್ಯ ಭಾಗವನ್ನು ಇಂದಿಗೂ ಪೂಜಿಸಲಾಗುತ್ತದೆ. ಗಣೇಶನು ಕಣ್ಮರೆಯಾದನು. ರಾವಣನ ದುರಹಂಕಾರಕ್ಕೆ ಇದು ತಕ್ಕ ಪಾಠವಾಗಿತ್ತು. ನಮ್ರತೆ ಮತ್ತು ತಾಳ್ಮೆ ನಿಜವಾದ ಯಶಸ್ಸಿನ ಕೀಲಿಗಳು ಎಂಬುದನ್ನು ಈ ಕಥೆ ನಮಗೆ ಕಲಿಸುತ್ತದೆ. Hit like, share and subscribe.